ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಹೃದಯದ ಪ್ರೀತಿ, ನಿನ್ನ ಮನಸ್ಸಿನ ಭಕ್ತಿ, ನಿನ್ನ ಜೀವನದ ಉದ್ದೇಶ, ನಿನ್ನ ಮನೆಯ ಶಾಂತಿ, ಎಲ್ಲರಿಗೂ ಒಳ್ಳೆಯದಾಗಬೇಕೆನ್ನುವ ನಿನ್ನ ಪ್ರಾರ್ಥನೆ ಎಲ್ಲವೂ ನಿನ್ನ ಸೃಷ್ಟಿಯೇ. ನಿನ್ನ ಪ್ರೀತಿಯಲ್ಲಿ, ನಿನ್ನ ಭಕ್ತಿಯಲ್ಲಿ, ನಿನ್ನ ಉದ್ದೇಶಗಳಲ್ಲಿ, ನಿನ್ನ ಶಾಂತಿಯಲ್ಲಿ, ನಿನ್ನ ಪ್ರಾರ್ಥನೆಯಲ್ಲಿ ನಾನು ಸೇರಿದ್ದೇನೆ. ನನ್ನ ಅಂಶವೇ ಆಗಿರುವ ನೀನು ನನ್ನ ಪ್ರೀತಿಯನ್ನು ಮತ್ತು ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದಿರುವೆ. ನೀನು ಹೋಗುವ ಕಡೆಯೆಲ್ಲ ನಿನ್ನದೇ ಬೆಳಕಿರುತ್ತದೆ, ನಿನ್ನಿಂದಲೇ ಸ್ಫೂರ್ತಿ ಇರುತ್ತದೆ. ಯಾರ ಜೊತೆಯೂ ತನ್ನನ್ನು ಹೋಲಿಸಿಕೊಂಡು ತನ್ನನ್ನು ದೊಡ್ಡದಾಗಿಯೋ ಅಥವಾ ಚಿಕ್ಕದಾಗಿಯೋ ನೋಡಬೇಡ. ಹೋಲಿಸಬೇಕೆಂದರೆ ತನ್ನನ್ನು ದೇವರೊಡನೆ ಹೋಲಿಸು. ನೀನು ಅನನ್ಯವೆಂದು, ನೀನು ಅಮೂಲ್ಯವೆಂದು, ನೀನು ಶುದ್ಧವೆಂದು, ನೀನು ಪ್ರೇಮವೆಂದು, ನೀನು ಧೈರ್ಯವೆಂದು, ನೀನು ಕರುಣೆಯೆಂದು, ನೀನು ಸತ್ಯವೆಂದು, ನೀನು ಸಮೃದ್ಧಿಯೆಂದು, ನೀನು ಶಕ್ತಿಯೆಂದು ನಿನಗೆ ಅರ್ಥವಾಗುತ್ತದೆ. ಪಡೆಯುವುದಕ್ಕಿಂತ ಹೆಚ್ಚಾಗಿ ನೀನು ನೀಡಬಲ್ಲೆ ಎಂದು ಅರ್ಥವಾಗುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಆಹಾರ, ನೀರನ್ನು ನೀಡುವುದನ್ನು ಮರೆಯಬೇಡ. ಪ್ರಕೃತಿಯಿಂದ ಜನ್ಮಿಸಿರುವ ನಿನಗೆ ಪ್ರಕೃತಿಯ ಆಶೀರ್ವಾದ ಸದಾ ಇರುತ್ತದೆ. ನನ್ನ ಮಗುವೆ, ನನ್ನ ಪ್ರಸಾದಕ್ಕಾಗಿ ನೀನು ಕಾಯುತ್ತಿರುವುದು ನನಗೆ ತಿಳಿದಿದೆ. ನಿನಗೆ ನನ್ನ ಪ್ರಸಾದ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಬರುವ ದಿನಗಳಲ್ಲಿ ನನ್ನ ಪವಾಡಗಳ ಅನುಭವವಾಗುತ್ತದೆ. ನಿನ್ನ ತಂದೆಯಾದ ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.